ಸ್ಟೂಡೆಂಟ್ಸ್ ಕಾಸ್ಟ್ ಅಕೌಂಟಿಂಗ್ ಅಲ್ಲಿ ಮೆಟೀರಿಯಲ್ ಇಶ್ಯೂಸ್ ಅಲ್ಲಿ 2014 ಅಲ್ಲಿ ಒಂದು 15 ಮಾರ್ಕ್ಸ್ ಕ್ವೆಶ್ಚನ್ ಇದೆ. ಇದನ್ನು ಕ್ಲೀನ್ ಆಗಿ ಅರ್ಥ ಮಾಡ್ಕೊಂಡು ಮಾಡಿ. ಇದರಲ್ಲಿ ಒಂದ್ ಸ್ವಲ್ಪ ಡಿಫ್ರೆಂಟ್ ಪಾಯಿಂಟ್ಸ್ ಏನು ಇಲ್ಲ, ಸೇಮ್ ಇದೆ, ಬಟ್ ಈಸಿಯಾಗಿ ಮಾಡಬಹುದು ನೋಡೋಣ. ಫಾಲೋಯಿಂಗ್ ಇಸ್ ದ ರೆಸಿಪ್ಟ್ಸ್ ಅಂಡ್ ಇಶ್ಯೂಸ್ ಆಫ್ ರಾ ಮೆಟೀರಿಯಲ್ಸ್ ಇನ್ ವಿಕಾಸ್ ಲಿಮಿಟೆಡ್ ಡ್ಯೂರಿಂಗ್ ಜಾನ್ವರಿ 2013. Opening balance 2500 units at 25 per unit. Issued 350 units. Issued 500 units. Issued 400 units. Purchases 1000 units at 24.50 rupees per unit. Issued 900 units. Purchase 1200 units at 24.40 rupees per unit. Issued 1500 units. Purchase 1600 at 24.3. Issued 600 units. Purchase 500 units at 25 per unit. You are required to prepare stores ledger under LIFO method. ಯಾವ ಮೆಥಡ್? LIFO method ಅಂತ ಹೇಳ್ತಾರೆ. ಈಗ LIFO method ಮಾಡಬೇಕಾದ್ರೆ ಫಸ್ಟ್ ನಮಗೆ ಯಾವ ಡೇಟ್ ಅಲ್ಲಿ ಇದೆ? ಫಸ್ಟ್ ಆಫ್ ಜಾನ್ವರಿ 2013 ಅಲ್ಲಿ ನಮ್ಮ ಹತ್ರ ಓಪನಿಂಗ್ ಬ್ಯಾಲೆನ್ಸ್ ಇದೆ. ಕರೆಕ್ಟ್ ಏನಪ್ಪ ಏನಿದೆ ಇದು? ಓಪನಿಂಗ್ ಬ್ಯಾಲೆನ್ಸ್. ಓಪನಿಂಗ್ ಬ್ಯಾಲೆನ್ಸ್ ಅಂದ್ರೆ ಬ್ಯಾಲೆನ್ಸ್ ಅಲ್ಲಿ ಮಾತ್ರ ಬರ್ಕೊಡು. ಎಷ್ಟಿದೆಯಂತೆ? 2500 ಯೂನಿಟ್ಸ್ 25 rupees ರೇಟ್ ಅಲ್ಲಿ ಇದೆ. ಕರೆಕ್ಟಾ? 62,500 rupees ದುಡ್ಡು ಇದೆ, ಮೆಟೀರಿಯಲ್ಸ್ ಇದೆ ನಮ್ಮ ಹತ್ರ. ಕರೆಕ್ಟಾ? ಅಲ್ಲಿಗೆ ಫಸ್ಟ್ ಡೇಟ್ ಮುಗೀತು. ಕರೆಕ್ಟಾ? ನೆಕ್ಸ್ಟ್ ಮೂರನೇ ತಾರೀಕು ಜನವರಿ ಏನಾಗಿದೆ ಅಂತೆ? ಇಶ್ಯೂ ಮಾಡಬೇಕ. ಎಷ್ಟು ಯೂನಿಟ್ ಇಶ್ಯೂ ಮಾಡ್ಬೇಕಂತೆ? 350 ಯೂನಿಟ್ ಇಶ್ಯೂ. ನಮ್ಮ ಹತ್ರ ಎಷ್ಟಿದೆಯಪ್ಪ ಗೋಡೌನ್ ಅಲ್ಲಿ? ಎಷ್ಟಿದೆಯಲ್ಲ ಮತ್ತೆ ಗೋಡೌನ್ ಅಲ್ಲಿ? 2500. ಈಗ ಎಷ್ಟು ಇಶ್ಯೂ ಮಾಡಬೇಕು? 350 ಯೂನಿಟ್ಸ್. 350 ಯೂನಿಟ್ಸ್ ಏನಾದ್ರು ಎರಡು ಮೂರು ತರ ಪ್ರೈಸ್ ಮೆಟೀರಿಯಲ್ ಇರೋದೇನೋ, ಬರೀ 25 ರೂಪಾಯಿ ಮಾತ್ರ. ಹಾಗಾದ್ರೆ 350 ಯೂನಿಟ್ 25 ರೂಪಾಯಿ ಪ್ರಕಾರನೇ ಇಶ್ಯೂ ಮಾಡ್ಬೇಡ. ಎಷ್ಟು ಬರುತ್ತೆ? 8750. ಈಗ ಒಂದ್ ನಿಮಿಷ ನೋಡಿ, ಈಗ 2500 ಯೂನಿಟ್ ಅಲ್ಲಿ 350 ಯೂನಿಟ್ ಇಶ್ಯೂ ಮಾಡಿದ್ರೆ ಇನ್ನೆಷ್ಟಿರುತ್ತೆ? 2150 ಯೂನಿಟ್ ಇರುತ್ತೆ. ಯಾವ ರೇಟ್ ಅಲ್ಲಿ ಇರುತ್ತೆ? 25 ರೂಪಾಯಿ ರೇಟ್ ಇರುತ್ತೆ. 53,750. ಓಕೆನಾ? ಅಲ್ಲಿಗೆ ಮೂರನೇ ತಾರೀಕು ಡೇಟ್ ಮುಗೀತು. ನೆಕ್ಸ್ಟ್ ಐದನೇ ತಾರೀಕು ಮತ್ತೆ ಏನಪ್ಪ ಆಗಿದೆ? ಐದನೇ ತಾರೀಕು ಮತ್ತೆ ಇಶ್ಯೂ ಮಾಡಿದೀವಂತೆ. ಎಷ್ಟು ಇಶ್ಯೂ ಮಾಡಿದೀವಪ್ಪ? 500 ಯೂನಿಟ್. ಇರೋದೇ 25 ರೂಪಾಯಿ. ಕರೆಕ್ಟಾ? 25 ರೇಟ್ ಇಶ್ಯೂ ಮಾಡ. ಎಷ್ಟು ಬರುತ್ತೆ? 12,500 ಬರುತ್ತೆ. ಅಲ್ಲಿಗೆ 2150 ಯೂನಿಟ್ ಇತ್ತು, ಅದರಲ್ಲಿ 500 ಯೂನಿಟ್ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟ್ ಕಳ್ಸಿದ್ವಿ. ಇನ್ ಎಷ್ಟು ಬರುತ್ತೆ? 1650 ಯೂನಿಟ್ ಬರುತ್ತೆ. ಎಷ್ಟು ರೂಪಾಯಿ ರೇಟ್? 25 ರೂಪಾಯಿ ರೇಟ್. 41,250 ರೂಪೀಸ್ ಅಷ್ಟು ಮೆಟೀರಿಯಲ್ ಇದೆ ನಮ್ಮ. ಕರೆಕ್ಟಾ? ಅಲ್ಲಿಗೆ ಮೂರನೇ ಡೇಟ್ ಆಯ್ತು. ನೆಕ್ಸ್ಟ್ ಡೇಟ್ ನೋಡ, ಮತ್ತೆ 9ನೇ ತಾರೀಕು ಮತ್ತೆ ಏನ್ ಮಾಡಿದಾನಂತೆ? ಇಶ್ಯೂ ಮಾಡಿದಾನೆ. ಎಷ್ಟು ಇಶ್ಯೂ ಮಾಡಿದಾನೆ? 400 ಯೂನಿಟ್. ಈ 400 ಯೂನಿಟ್ 25 ರೂಪಾಯಿ ಪ್ರಕಾರ, ಯಾಕೆಂದ್ರೆ ಇರೋದೇ ಒಂದೇ ರೇಟ್. ಕರೆಕ್ಟಾ? ಒಟ್ಟು ಎಷ್ಟಾಯ್ತು? 10,000. ಇನ್ ಎಷ್ಟಿರುತ್ತೆ? 1650 × 400 ಹೋದ್ರೆ ಎಷ್ಟಿರುತ್ತೆ? ಇನ್ 1250 ಯೂನಿಟ್ ಇರುತ್ತೆ. ಯಾವ ರೇಟ್ ಅಲ್ಲಿ? 25 ರೂಪಾಯಿ ರೇಟ್. ಎಷ್ಟು ಬರುತ್ತೆ? 31,250. ಅಲ್ಲಿಗೆ ಇದು ಮುಗೀತು. ನೆಕ್ಸ್ಟ್ ನೋಡೋಣ, 10ನೇ ತಾರೀಕು ಜನವರಿ. ಕರೆಕ್ಟಾ? 10ನೇ ತಾರೀಕು ಜನವರಿ ಏನ್ ಮಾಡಿದೀವಿ? ಪರ್ಚೇಸ್ ಮಾಡಿದೀವಿ. ಏನ್ ಮಾಡಿದೀವಿ? ಪರ್ಚೇಸ್. ಎಷ್ಟು ಮಾಡಿದೀವಿ? 1000 ಯೂನಿಟ್ ಪರ್ಚೇಸ್ ಮಾಡಿದೀವಿ. ಒಟ್ಟು 24 rupees 50 paise. ಅಲ್ಲಿಗೆ ಎಷ್ಟಾಗುತ್ತೆ? 24,500 ರೂಪಾಯಿ ಆಗುತ್ತೆ. ಕರೆಕ್ಟ್ ಏನಪ್ಪ? ಅಲ್ಲಿಗೆ ನಮ್ಮ ಹತ್ರ ಆಲ್ರೆಡಿ 1250 ಯೂನಿಟ್ 25 ರೂಪಾಯಿ ರೇಟ್ ಸ್ಟೋರ್ಸ್ ಅಲ್ಲಿ ಇದೆ. ಹೊಸದಾಗಿ ಎಷ್ಟು ಪರ್ಚೇಸ್ ಮಾಡಿದೀರಿ? 1000 ಯೂನಿಟ್ 24,500 ರೂಪಾಯಿ. 24,500 ರೂಪಾಯಿ ಕೂಡ ಹಾಗೆ ಉಳಿದಿದೆ. ಕರೆಕ್ಟಾ? ಅಲ್ಲಿಗೆ ಇಷ್ಟು ಬ್ಯಾಲೆನ್ಸ್ ಇದೆ. ಕರೆಕ್ಟ್ ಏನಪ್ಪ? ನೆಕ್ಸ್ಟ್ 10ನೇ ತಾರೀಕು ಆದ್ಮೇಲೆ 12ನೇ ತಾರೀಕು ಏನಪ್ಪ ಮಾಡಿದೀವಿ? ಎಷ್ಟಪ್ಪ ಮಾಡಿದೀವಿ? 900 ಯೂನಿಟ್ಸ್ ಇಶ್ಯೂ ಮಾಡಿ. ಇಲ್ಲೇ ಇಂಪಾರ್ಟೆಂಟ್. ಓಕೆನಾ? ಯಾವ ಮೆಥಡ್ ಮಾಡ್ತಾ ಇರೋದು? ಅಲ್ಲಿಗೆ ಲಾಸ್ಟ್ ಅಲ್ಲಿ ಬಂದಿರೋದಪ್ಪ 24 rupees 50 paise ರೇಟ್ ಅಲ್ಲಿ. ನಮ್ಮ ಹತ್ರ ಎಷ್ಟು ಯೂನಿಟ್ ಇದೆ? 1000 ಯೂನಿಟ್ ಇದೆ. ಇಶ್ಯೂ ಮಾಡ್ಬೇಕಾಗಿರೋದು ಎಷ್ಟು?
ಆರಾಮ ಇಶ್ಯೂ ಮಾಡಬಹುದು, ಇನ್ನ 100 ಬೇಕು ಅಂತ. ಹಾಗಾದ್ರೆ 900 ಯೂನಿಟ್ ಅನ್ನ 24 ರೂಪಾಯಿ 50 ಪೈಸೆ ನಲ್ಲಿ ಇಶ್ಯೂ ಮಾಡಿದ್ರೆ ಎಷ್ಟು? 22,050 ರೂಪೀಸ್. ಅಲ್ಲಿಗೆ 1,250 ಹಾಗೆ ಉಳ್ಕೊಂಡಿದೆ 25 ರೂಪಾಯಿ ರೇಟ್ ದು. 31,250 ಥೌಸಂಡ್ ಅಲ್ಲಿ 900 ಹೋದ್ರೆ ಎಷ್ಟಿರುತ್ತೆ? 100 ಯೂನಿಟ್ಸ್ 24 ರುಪೀಸ್ 50 ಪೈಸೆ ಎಷ್ಟು ಬರುತ್ತೆ? 2,450 ಹಾಗೆ ಉಳ್ಕೊ. ಕರೆಕ್ಟ್ ಆ ಅಲ್ಲಿ ಈ ಡೇಟ್ ದು ಮುಗೀತು. ನೆಕ್ಸ್ಟ್ ಡೇಟ್ ಯಾವ್ದಿದೆಯಪ್ಪ? 18ನೇ ತಾರೀಕು. ಏನಾಗಿದೆಯಪ್ಪ? ಮತ್ ಪರ್ಚೇಸ್ ಮಾಡಿದೀವಿ. ಕರೆಕ್ಟಾ? ಎಷ್ಟು ಪರ್ಚೇಸ್ ಮಾಡಿದೀವಿ? 1,200 ಯೂನಿಟ್ಸ್ ಪರ್ಚೇಸ್ ಮಾಡಿದೀವಿ. ಯಾವ ರೇಟ್ ಅಲ್ಲಿ? 24 ರುಪೀಸ್ 40 ಪೈಸೆ. ಎಷ್ಟು ಬರುತ್ತೆ? 29,200 ರುಪೀಸ್ ಬರುತ್ತೆ. ಕರೆಕ್ಟಾ? ಅಲ್ಲಿಗೆ ಆಲ್ರೆಡಿ ನಮ್ಮ ಹತ್ರ 25 ರೂಪಾಯಿದು 24 ರೂಪಾಯಿದು ಇದೆ, ಮತ್ತೆ ಹೊಸದಾಗಿ ಏನಾಗ್ತಾ ಇದೆ? 24 ರುಪೀಸ್ 40 ಪೈಸೆ. ಅಲ್ಲಿಗೆ 1,250 ಯೂನಿಟ್ಸ್ 25 ರುಪೀಸ್ ರೇಟ್ 31,250 ಇದೆ. 100 ಯೂನಿಟ್ಸ್ 24 ರುಪೀಸ್ 50 ಪೈಸೆ 2,450 ಇದೆ. ಇನ್ನು 1,200 ಯೂನಿಟ್ಸ್ 24 ರುಪೀಸ್ 40 ಪೈಸೆ 29,200 ರುಪೀಸ್ ಮೆಟೀರಿಯಲ್ಸ್ ಇದೆ. ಅಲ್ಲಿಗೆ ಇವಾಗ ನಮ್ಮ ಹತ್ರ ಒಟ್ಟು ಎಷ್ಟು ರೇಟ್ ಇದೆ? 3 ರೇಟ್ ಇದೆ. ಕರೆಕ್ಟಾ? 18 ಆದ್ಮೇಲೆ ನೆಕ್ಸ್ಟ್ ಏನಪ್ಪ? 24ನೇ ತಾರೀಕು ಜನವರಿ. ಕರೆಕ್ಟಾ? ಏನ್ ಮಾಡಿದೀವಪ್ಪ? ಇಶ್ಯೂ ಮಾಡಿದೀವಿ. ಇಶ್ಯೂ ಮಾಡಬೇಕಾದ್ರೆ ಫಸ್ಟ್ ಯಾವ್ದು ನೋಡ್ಬೇಕು? ಲಾಸ್ಟ್ ಯಾವ್ದು ಬಂದಿದೆ? 24 ರುಪೀಸ್ 40 ಪೈಸೆ. ಎಷ್ಟಿದೆ? 1,200. ನಮಗ್ ಬೇಕಾಗಿರೋದು ಎಷ್ಟು? 1,500. ಹಾಗಂದ್ರೆ ನಾನು ಫಸ್ಟ್ 1,200 ಯೂನಿಟ್ ಅನ್ನ 24 ರೂಪಾಯಿ 40 ಪೈಸೆ ರೇಟ್ ಅಲ್ಲಿ 29,200 ಕೊಟ್ಬಿಟ್ಟೆ. ಇನ್ನ 300 ಯೂನಿಟ್ ಆಗಲ್ಲ, ಯಾಕೆಂದ್ರೆ ನೆಕ್ಸ್ಟ್ ಇರೋದು ಎಷ್ಟು? 100 ಯೂನಿಟ್. 24 ರೂಪಾಯಿ 50 ಪೈಸೆ ನಲ್ಲಿ 2,450 ಕೊಟ್ಬಿಟ್ಟೆ. ಇನ್ನು ಎಷ್ಟು ಬೇಕು ನನಗೆ? ಇನ್ನೂ 200 ಯೂನಿಟ್ ಬೇಕು. ಕರೆಕ್ಟಾ? ಆ 200 ಯೂನಿಟ್ ಎಷ್ಟಕ್ಕೆ ಹಾಕೋಣ? 25 5,000 ಆಗಿ. ಅಲ್ಲಿಗೆ ಇದು ಫುಲ್ ಮುಗ್ದೋಯ್ತು, ಇದು ಮುಗ್ದೋಯ್ತು. ಈ 1,250 ರೆಸ್ಟ್ ತಗೊಂಡಿದೀವಿ. ಇನ್ ಎಷ್ಟು ಇರುತ್ತೆ? 1,550 ಯೂನಿಟ್. 25 ರೂಪಾಯಿ ರೇಟ್. ಎಷ್ಟು? 26,250 ರುಪೀಸ್ ಇರುತ್ತೆ. ಅರ್ಥ ಆಯ್ತಾ? ಅಲ್ಲಿಗೆ ಇದು ಮುಗೀತು. ನೆಕ್ಸ್ಟ್ ಯಾವ್ದಪ್ಪ ಇದೆ? 25ನೇ ತಾರೀಕು ಜನವರಿ 2013 ಪರ್ಚೇಸ್ ಮಾಡಿದ್ವಿ. ಎಷ್ಟು ಯೂನಿಟ್ ಪರ್ಚೇಸ್ ಮಾಡಿದೀವಿ? 1,600 ಯೂನಿಟ್. ಎಷ್ಟು ರೂಪಾಯಿ? 24.30. ಎಷ್ಟು ಬರುತ್ತೆ? 880 ರುಪೀಸ್. ಹಾಗಾದ್ರೆ ಆಲ್ರೆಡಿ ನಮ್ಮ ಹತ್ರ 1,050 25 ರೂಪಾಯಿ ರೇಟ್ ಅಲ್ಲಿ 26,250 ಇದೆ. ಮತ್ತೇನ್ ಮಾಡಿದೀವಿ? 1,600 ಯೂನಿಟ್ಸ್ 24 ರುಪೀಸ್ 30 ಪೈಸೆ ರೇಟ್ ಅಲ್ಲಿ 38,880 ರುಪೀಸ್ ಮೆಟೀರಿಯಲ್ಸ್ ಇದೆ. ಕರೆಕ್ಟಾ? ಅಲ್ಲಿಗೆ ಇದು ಮುಗೀತು. ನೆಕ್ಸ್ಟ್ ಮತ್ತೆ ಅದೇ ಡೇಟ್ ಅಲ್ಲಿ 25ನೇ ತಾರೀಕು ಜನವರಿ ಮತ್ತೆ ಏನ್ ಮಾಡಿದೀವಂತೆ? ಇಶ್ಯೂ ಮಾಡಿದೀವಿ. ಎಷ್ಟು ಯೂನಿಟ್ ಇಶ್ಯೂ ಮಾಡಿದೀವಿ? 600 ಯೂನಿಟ್ಸ್ ಇಶ್ಯೂ ಮಾಡಿದ್ವಿ. ಸಾರಿ, 600 ಯೂನಿಟ್ಸ್ ಇಶ್ಯೂ ಮಾಡಿದ್ವಿ. ಯಾವ್ದ್ರಲ್ಲಿ ಇಶ್ಯೂ ಮಾಡಬೇಕಪ್ಪ? 24.30. ಹಾಗಾದ್ರೆ ಎಷ್ಟು? 600 ಯೂನಿಟ್ಸ್ 24 ರುಪೀಸ್ 30 ಪೈಸೆ 580. ಕರೆಕ್ಟಾ? ಅಲ್ಲಿಗೆ 1,050 ಹಾಗೆ ಉಳಿತೆ. 1,600 ಹೋದ್ರೆ ಎಷ್ಟಿರುತ್ತೆ? 1,000 ಯೂನಿಟ್ಸ್. 25 ರೂಪಾಯಿ ರೇಟ್ ಹಾಗೆ ಉಳಿಯುತ್ತೆ. ಇನ್ನ 1,000 ಯೂನಿಟ್ 24.30 24,300 ರೂಪಾಯಿ ಹಾಗೆ ಉಳಿತು. ಕರೆಕ್ಟ್ ಏನಪ್ಪ? ಈಗ ಲಾಸ್ಟ್ ಡೇಟ್ ಯಾವ್ದದು? 28ನೇ ತಾರೀಕು ಜನವರಿ 13. ಏನ್ ಮಾಡಿದೀವಿ? ಪರ್ಚೇಸ್ ಮಾಡಿದ್ವಿ. ಎಷ್ಟು ಪರ್ಚೇಸ್ ಮಾಡಿದೀವಿ? 500 ಯೂನಿಟ್ಸ್. ಯಾವ ರೇಟ್ ಅಲ್ಲಿ? 25 ರೂಪಾಯಿ. ಎಷ್ಟು ಬರುತ್ತೆ? 12,500. ಅಲ್ಲಿಗೆ ನಮ್ಮ ಹತ್ರ ಎಂಡ್ ಆಫ್ ದ 28ನೇ ತಾರೀಕು ಆಲ್ರೆಡಿ ಹಳೇದು 1,500 25 ರೂಪಾಯಿ ರೇಟ್ ಅಲ್ಲಿ ಇತ್ತು. 1,000 ರೂಪಾಯಿದು 24.30 ಇತ್ತು. 500 ಯೂನಿಟ್ 25 ರೂಪಾಯಿ ರೇಟ್ ಅಲ್ಲಿ ಇತ್ತು. ಕರೆಕ್ಟಾ?
ಅಲ್ಲಿಗೆ 26,250, 24,300 ಮತ್ತೆ 12,500 ಅಲ್ಲಿಗೆ ಟೋಟಲ್ ಎಷ್ಟಿದ್ಯಪ್ಪ 2,550 ಯೂನಿಟ್ಸ್ ಫಿಫ್ಟಿ ರುಪೀಸ್. ಇದನ್ನ ಏನಂತ ಕರೆಯೋಣ ಕ್ಲೋಸಿಂಗ್ ಸ್ಟಾಕ್ ಆಫ್ ಮೆಟೀರಿಯಲ್ಸ್. ಕ್ಲೋಸಿಂಗ್ ಸ್ಟಾಕ್ ಆಫ್ ಮೆಟೀರಿಯಲ್ಸ್ ಅರ್ಥ ಆಯ್ತಾ ಎಲ್ಲರಿಗೂ? ಇಷ್ಟು ಮಾಡಿದ್ರೆ ನಿಮ್ಗೆ 15 ಮಾರ್ಕ್ಸ್ ಎಷ್ಟು ನೀಂತ ಕಾಣಿಸ್ತಾ ಇದ್ದಲ್ವ? ಗಲೀಜ್ ಗಲೀಜ್ ಆಗಿದ್ಯಾ? ನೀವು ಎಕ್ಸಾಮ್ ನಲ್ಲಿ ಹೀಗೆ ಬರೀರಿ. ಕ್ಲೀನಾಗಿ ಒಂದೊಂದು ಟ್ರಾನ್ಸಾಕ್ಷನ್ ಆಗಿದ ತಕ್ಷಣ ಕ್ಲೋಸ್ ಮಾಡಬೇಕು, ನೆಕ್ಸ್ಟ್ ಇದಕ್ಕೆ ಮಾಡ್ಕೊಡ್ಬೇಕು. ಅರ್ಥ ಆಯ್ತಾ? ಬರ್ಕೊಡ್ತೀನಿ.